ಆತ್ಮೀಯರೇ ಎಲ್ಲರಿಗೆ ನಮಸ್ಕಾರ. ಹೀಗಿದ್ರೆ ನೀವು ನೋಡಾಕುಂತೀರಿ ಫಾರ್ಮ ಹೆಲ್ತ್ ಕನ್ನಡ ಯೂಟ್ಯೂಬ್ ಚಾನಲ್. ಆರೋಗ್ಯ ನಮ್ಮ ಕೈಯಲ್ಲೇ. ಸ್ನೇಹಿತರೆ, ಇವತ್ತಿನ ಒಂದು ವಿಷಯದ ಒಂದು ವಿಡಿಯೋದ ಒಂದು ಟಾಪಿಕ್ ಕಂಟೆಂಟ್ ಬಂದುಬಿಟ್ಟು ಒಂದು ಆಯುರ್ಕೇರ್ ಲವಣ ತೈಲಂ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಒಂದು ಆಯುರ್ಕೇರ್ ಒಂದು ಲವಣ ತೈಲಂ ಅನ್ನೋದು ಒಂದು ಆಯುರ್ವೇದಿಕ್ ಮೆಡಿಷನ್ ಆಗಿರುತ್ತೆ. ಸೊ ಇದು ಒಂದು ಟಮ್ಮಿ ಫಿಟ್ ಮಸಾಜ್ ಆಯಿಲ್ ಅಂತಂದರೆ ಇದನ್ನು ಇದ್ರ ಬಗ್ಗೆ ಮುಂದೆ ವಿವರಣೆ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಅದರ ಇನ್ ಕಂಪೋಸಿಷನ್, ಅದರ ಯೂಸಸ್, ಬೆನಿಫಿಟ್ಸ್, ಅದನ್ನು ಯಾವ ರೀತಿ ಬಳಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ನಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ ಹಾಗೆ ಈ ಒಂದು ವಿಡಿಯೋ ನಮಗೆ ಇಷ್ಟ ಕುಂತಿತ್ತು ಅಂದರೆ ಒಂದು ಲೈಕ್ ಮಾಡಿರಿ, ಅದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿರಿ, ಫಸ್ಟ್ ಟೈಮ್ ನೋಡೋಕೆ ಕುಂತೀರಿ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಸೊ ಆಯುರ್ಕೇರ್ ಲವಣ ತೈಲಂ ಅನ್ನೋದ್ರ ಬಗ್ಗೆ ಮಾಹಿತಿನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇದರ ಒಂದು ಮ್ಯಾನುಫ್ಯಾಕ್ಚರ್ ಅಂದರೆ ತಯಾರು ಮಾಡಿರ್ತಕ್ಕಂಥ ಒಂದು ಕಂಪ್ನಿ ಬಂದುಬಿಟ್ಟು ಆಯುರ್ಕೇರ್. ಸೊ ಆಯುರ್ಕೇರ್ ಒಂದು ಕಂಪ್ನಿ ಒಂದು ಸೊ ತಯಾರು ಮಾಡ್ತು. ಇದೊಂದು ಆಯುರ್ವೇದಿಕ್ ಮೆಡಿಷನ್ ಆಗಿರುತ್ತೆ ಸ್ನೇಹಿತರೆ. ಸೊ ಇದು ಒಂದು ಸೊ ಇವರ ಒಂದು ಪ್ರೊಡಕ್ಟಿಗೆ ಒಂದು ಪ್ಯಾಕೇಜ್ ಬಂದುಬಿಟ್ಟು ಅಂತಂದರೆ ಇದು ನಿಮಗೆ ಒಂದು ಎಮ್ ಆರ್ ಪಿ ಬಂದುಬಿಟ್ಟು 100 ml. ಸೊ ಒಂದು 100 ml ನಿಮಗೆ ಎಮ್ ಆರ್ ಪಿ ಬಂದುಬಿಟ್ಟು ಒಂದು 350 to 400 ಮಟ್ಟ ಇದರ ಒಂದು ರೊಕ್ಕ ಇರುತ್ತೆ. ಅಂದರೆ ಅಷ್ಟು ಎಮ್ ಆರ್ ಪಿ ಸಿಗುತ್ತೆ ನಿಮ್ಗೆ 100 ml 350-400 ರೂಪಾಯಿ ಒಳಗೆ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿರುವಂಥ ಒಂದು ಔಷಧಿಗಳು ಅಂದರೆ ಏನು ಆಯುರ್ವೇದಿಕ್ ಇರುತ್ತೆ ಕರೆ. ಸೊ ಅದರಲ್ಲಿ ಮತ್ತು ಏನೆಲ್ಲ ಒಂದು ಮೆನ್ಷನ್ ಮಾಡಿದ್ದಾರೆ ಅವರು ಒಂದು ಒಂದು ಪ್ರೊಡಕ್ಟ್ ಮೇಲೆ ಅಥವಾ ಒಂದು ಅದರ ಒಂದು ನೀವು ಪೇಪರಲ್ಲಿ ನೋಡ್ತಿರ್ಬೋದು ಅಲ್ಲಿ ಕೂಡ ನಿಮಗೆ ಮೆನ್ಷನ್ ಮಾಡಿದ್ದಾರೆ ಏನೆಲ್ಲ ಒಂದು ಕಾಂಪೋಸಿಷನ್ ಇದೆ ಅಂತ. ಸೊ ಒಂದು ಮೊದಲೇದಾಗ ಬಂದುಬಿಟ್ಟು ರಾಕ್ ಸಾಲ್ಟ್. ಸೊ ಮೊದಲೇದಾಗಿ ಬಂದುಬಿಟ್ಟು ಸೊ ರಾಕ್ ಸಾಲ್ಟ್, ಸೆಕೆಂಡು ಟರ್ಮರಿಕ್, ಜಿಂಜರ್ ಮತ್ತು ವೆರೈಟಿ ಆಫ್ ದ ಫಿಕಸ್ ಪ್ಲ್ಯಾಂಟ್ಸ್, 4 variety ಆಫ್ ದ ಫಿಕಸ್ ಪ್ಲ್ಯಾಂಟ್ಸ್ ಅದ. ಸೊ ಗಿಡಮೂಲಿಕೆಗಳನ್ನು ಏನು ಮಾಡಿದ್ದಾರೆ ಈ ಒಂದು ಆಯುರ್ಕೇರ್ ಅನ್ನುವಂಥ ಒಂದು ಲವಣ ತೈಲಮ್ಮ. ಸೊ ಈ ಒಂದು ಆಯಿಲಲ್ಲಿ ಏನು ಮಾಡಿದ್ದಾರೆ ತೈಲಮ್ಮಲ್ಲಿ ಸೊ ಇದರ ಒಂದು ಕಾಂಪೋಸಿಷನನ್ನು ಈ ರೀತಿ ಕಾಂಪೋಸಿಷನನ್ನು ಅದನ್ನು ಮಿಕ್ಸನ್ನು ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇದರ ಒಂದು ಯೂಸಸ್ಸು, ಬೆನಿಫಿಟ್ಸ್ ನೋಡಿದ್ರೆ ಸ್ನೇಹಿತರೆ. ಸೊ ಇದರ ಮೇನ್ಲಿ ಎದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಈ ಒಂದು ಆಯುರ್ವೇದಿಕ್ ಆಯುರ್ಕೇರ್ ಲವಣ ತೈಲಮನ್ನು ಒಂದು ಒಬಿಸಿಟಿನ, ಅದು ಒಬಿಸಿಟಿಯಲ್ಲಪ್ಪ ಅಂದರೆ ಹೊಟ್ಟೆ ಸುತ್ತಲೂ ಒಂದು ಒಬಿಸಿಟಿ ಆಗಿರ್ತಲ್ಲ, ಬೆಲ್ಲಿ ಫ್ಯಾಟ್ ಅಂತ ಕರೀತಾರಲ್ಲ, ಸೊ ಅದನ್ನು ಬರ್ನ್ ಮಾಡಲಿಕ್ಕೆ, ಅದನ್ನು ಕಡಿಮೆ ಮಾಡಲಿಕ್ಕೆ, ಅದನ್ನು ಕರಗಿಸ್ಲಿಕ್ಕೆ ಈ ಒಂದು ಲವಣ ತೈಲಮ್ ಆಯಿಲ್ ಯೂಸ್ ಆಗ್ತದೆ. ಸೊ ರೆಡ್ಯೂಸ್ ದ ಒಬಿಸಿಟಿ ಬೈ ಡಿಕ್ರೀಸಿಂಗ್ ಅವರ್ ಬರ್ನಿಂಗ್ ಫ್ಯಾಟ್ ಇನ್ ದ ಬೆಲ್ಲಿ ರೀಜನ್. ಸೊ ಬೆಲ್ಲಿ ರೀಜನ್ ಅಂತಂದರೆ ಹೊಟ್ಟೆ ಸುತ್ತಮುತ್ತಲು ಇರುತ್ತಲ್ಲ ಹೊಟ್ಟೆ ಫ್ಯಾಟ್, ಆ ಒಂದು ಫ್ಯಾಟನ್ನು ಕಡಿಮೆ ಮಾಡಲಿಕ್ಕೆ ಈ ಒಂದು ಲವಣ ತೈಲಮನ್ನು ಯೂಸ್ ಮಾಡ್ಬೋದು. ಅದರ ಈ ಒಂದು ಬೆನಿಫಿಟ್ಸ್. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ಆಯುರ್ವೇದಿಕ್ ಟ್ರೀಟ್ಮೆಂಟ್. ಓಕೆ, ಯಾವುದೇ ರೀತಿ ನಿಮ್ಮ ಸೈಡ್ ಎಫೆಕ್ಟು, ನಿಮಗೆ ತೊಂದರೆ ಸೈಡ್ ಎಫೆಕ್ಟ್ಗಳು ಬರೋಲ್ಲ, ಇದೊಂದು ಆಯುರ್ವೇದಿಕ್ ಟ್ರೀಟ್ಮೆಂಟು. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಈ ಸಿಗೆ ಒಂದು ಸೈಜನ್ನು ಮೇಂಟೈನ್ ಮಾಡಿರ್ತಾರೆ ಅಂತಂದರೆ ಒಂದು 6 packs ಬರಬೇಕು, 8 packs ಬರಬೇಕು ಒಂದು. ಸೊ ನಮಗೆ ಒಂದು ಹೊಟ್ಟೆ ಬಗ್ಗೆ ಯಾವುದೇ ರೀತಿ ನಮಗೆ ದಪ್ಪ ಕಾಣಕ್ಕೋಗ್ಬಾರ್ದು, ಆ ರೀತಿ ಒಂದು ಫಿಗರನ್ನು ಮೇಂಟೈನ್ ಮಾಡ್ಬೇಕಂತ ಸೊ ಪ್ಲ್ಯಾನ್ ಮಾಡಿರ್ತಾರೆ. ಅವ್ರಿಗೆ ಕೂಡ ಈ ಒಂದು ಆಯುರ್ಕೇರ್ ಒಂದು ಸೊ ಲವಣ ತೈಲಮ್ ಅನ್ನುವಂಥ ಒಂದು ಪ್ರೊಡಕ್ಟ್ ಸೊ ಬೆಸ್ಟ್ ಹೆಲ್ಪ್ ಆಗ್ತದೆ. ಸೊ ಅಬ್ಡೋಮಿನ್ ರೀಶೇಪಿಂಗ್ ಮತ್ತು ಮೇಂಟೈನಿಂಗ್ ದ ಬಾಡಿ ಫಿಗರ್. ಸೊ ಮೇಂಟೈನ್ ಮಾಡಲಿಕ್ಕೆ ಬಾಡಿ ಫಿಗರ್ ಮತ್ತು ಅಬ್ಡೋಮಿನ್ ರೀಶೇಪ್ ಮಾಡಲಿಕ್ಕೆ ಈ ಒಂದು ಬೆನಿಫಿಟ್ ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ಬಂದುಬಿಟ್ಟು ವೆಸ್ಟ್ ಹಿಪ್ ರೇಷೋ ಮೇಂಟೈನ್ ಮಾಡ್ತದೆ, ವೆಸ್ಟ್ ಹಿಪ್ ರೇಷೋನ ಏನು ಮಾಡ್ತದೆ ಮೇಂಟೈನ್ ಮಾಡ್ತದೆ. ಇಷ್ಟು ಸೈಜ್ ಇರಬೇಕು, ಸೊ 32, 36, 34 ಈ ರೀತಿ ಸೈಜ್ ಇರುವಂಥ ಇಷ್ಟೇ ಸೈಜ್ ಇರಬೇಕು ಅನ್ನೋದು ಈ ಒಂದು ಲವಣ ತೈಲಮ್ ನೀವು ಅಪ್ಲೈ ಮಾಡ್ಕೋದ್ರಿಂದ ಸೊ ಇದನ್ನೇನು ಮಾಡ್ತದೆ ಮೇಂಟೈನ್ ಮಾಡ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಏನೊಂದು ಯಾವುದೇ ರೀತಿ ನೀವು ಡಯಟ್ ರೂಲ್ಸ್ ಮತ್ತು ಎಕ್ಸಸೈಸ್ ಮಾಡುವಂಥ ಒಂದು ಸಂದರ್ಭ ಅವಶ್ಯಕತೆ ಬರೋಲ್ಲ. ಈ ಒಂದು ಲವಣ ತೈಲಮನ್ನು ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿ ನಿಮಗೆ ಒಂದು ಡಯಟ್ ಮಾಡಬೇಕು ಮತ್ತು ಒಂದು ಎಕ್ಸಸೈಸ್ ಮಾಡಬೇಕು, ಬೆಳಗ್ಗೆದ್ದು ವಾಕಿಂಗ್ ಹೋಗ್ಬೇಕು ಇಲ್ಲಾಂದ್ರೆ ನಮ್ಗೆ ಕಡಿಮೆ ತಿನ್ನಬೇಕು, ಇದೇನು ಯಾವುದೇ ರೀತಿ ನಿಮಗೆ ಯಾವುದು ಬೇಡ. ಸೊ ಇದನ್ನು ಅಪ್ಲೈ ಮಾಡ್ಕೋದ್ರಿಂದ ಇದನ್ನು ಏನು ಮಾಡಬೇಕು ಅಂತಂದರೆ ಒಬೆಸಿಟಿ ಡಿಕ್ರೀಸ್ ಆಗುತ್ತೆ, ಬೆಲ್ಲಿ ಫ್ಯಾಟ್ ಕಡಿಮೆ ಆಗ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಏನು ಮಾಡುತ್ತಂದರೆ ಈ ಒಂದು ಲವಣದಲ್ಲಿ ಅಪ್ಲೈ ಮಾಡ್ಕೋದ್ರಿಂದ ಸೊ ಅಕ್ಯುಮುಲೇಷನ್ ಆಫ್ ದ ಫ್ಯಾಟಿ ಟಿಶ್ಯೂ ಅಂಡರ್ ದ ಸ್ಕಿನ್ ಏನು ಮಾಡುತ್ತೆ ಪ್ರಿವೆಂಟ್ ಮಾಡುತ್ತೆ. ಅಂದರೆ ಫ್ಯಾಟಿ ಟಿಶ್ಯೂ ಏನಾಗುತ್ತೆ, ಫ್ಯಾಟಿ ಟಿಶ್ಯೂ ಬೆಳೀತಿರುತ್ತಲ್ಲ, ಸೊ ಅದನ್ನೇನು ಮಾಡ್ತದೆ ಆ ರೀತಿ ಆಗಲಿಕ್ಕೆ ಅದನ್ನು ಏನು ಮಾಡ್ತದೆ ತಡೆಯಂಗಿಲ್ಲ, ತಡೀತದೆ ಅದು ಯಾವುದೇ ರೀತಿ ಅದು ಅಕೊಮಿಲೇಷನ್ ಆಗಲಿಕ್ಕೆ ಬಿಡೋಂಗಿಲ್ಲ ಫ್ಯಾಟಿ ಆ್ಯಸಿಡ್ಸನ್ನು, ಫ್ಯಾಟಿ ಟಿಶ್ಯೂನ. ನೆಕ್ಸ್ಟ್ ಬಂದುಬಿಟ್ಟು ಇದು ಏನು ಮಾಡ್ತದೆ ಈ ಒಂದು ಮಸಲ್ಸನ್ನು ಟೈಟ್ ಮಾಡುತ್ತೆ ಮತ್ತು ಇಂಪ್ರೂವ್ ಬ್ಲಡ್ ಸರ್ಕ್ಯುಲೇಷನ್ ಜಸ್ಟ್ ಇದು ತಸ್ ಬ್ರಿಂಗಿಂಗ್ ದ ರಿಲೀಫ್ ಫ್ರಮ್ ದ ಸ್ಟ್ರೆಸ್. ಇಷ್ಟೆಲ್ಲ ಇದ್ರ ಜೊತೆಗೆ ಏನು ಮಾಡುತ್ತೆ ಈ ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡೋದ್ರ ಜೊತೆಗೆ ಇದು ಮಸಲ್ಸನ್ನು ಏನು ಮಾಡೋದು ಸ್ಟ್ರಾಂಗನ್ನು ಮಾಡುತ್ತೆ. ನೆಕ್ಸ್ಟ್
ಇಂಪ್ರೂವ್ ಬ್ಲಡ್ ಸರ್ಕ್ಯುಲೇಷನ್ಸು, ಮತ್ತು ಬಂದುಬಿಟ್ಟು ಒಂದು ಸ್ಟ್ರೆಸ್ಸಿಂದ ಕಡಿಮೆ ಮಾಡುತ್ತೆ. ಇದರಷ್ಟು ಇದರ ಒಂದು ಯೂಸಸ್ ಬೆನಿಫಿಟ್ಸ್ ನೋಡೋದಾದ್ರೆ ಇಷ್ಟೆಲ್ಲ ಒಂದು ಇದು ಈ ಒಂದು ಲವಣ ತೈಲಮ್ಮನ್ನು ಯೂಸ್ ಮಾಡೋದ್ರಿಂದ ಇಷ್ಟೆಲ್ಲ ನಿಮಗೆ ಬೆನಿಫಿಟ್ಸ್ಗಳು ಸಿಗ್ತಾ ಹೋಗ್ತಾವೆ. ನೆಕ್ಸ್ಟ್ ಬಂದುಬಿಟ್ಟು ಇದರ ಒಂದು ಡೋಸೇಜ್, ಅದನ್ನು ಯಾವ ರೀತಿ ಯೂಸ್ ಮಾಡ್ತಾರೆ, ಅದನ್ನು ಯಾವ ರೀತಿ ಅಪ್ಲೈ ಮಾಡ್ಕೊತಾರೆ ಹೇಳ್ತಾ ಹೋಗ್ತೀನಿ ಅಂತಂದರೆ. ಸೊ ಇದು ಅಪ್ಲೈ ಮಾಡ್ಕೊಂಡು ವೆರಿ ಸಿಂಪಲ್ ಇದೆ. ಇದನ್ನೇ ಮಾಡ್ಬೇಕು, ನೀವು ಲವಣ ತೈಲಮ್ ಅನ್ನೋವಂಥ ಒಂದು ಆಯಿಲನ್ನು ನೀವೇ ಮಾಡ್ಬೇಕು. ಸೊ ಕೈ ತೊಗೊಂಡು ಮಸಾಜ್ ಮಾಡ್ಬೇಕಾದ. ಸೊ ಈ ಮಸಾಜ್ ಅಂದರೆ ಫಿಟ್ ಅಂದರೆ ಫುಲ್ ಒಂದು ಪ್ರೆಷರ್ ಹಾಕಿ ಮಸಾಜ್ ಮಾಡೋಲ್ಲ, ಸೊ ಲೈಟಾಗಿ ಒಂದು ನಯವಾಗಿ ಒಂದು ಮಸಾಜ್ ಮಾಡಬೇಕು. ಈ ಮಸಾಜ್ ಆದಮೇಲೆ ಏನು ಮಾಡಬೇಕು, ಒಂದು 15 ಮಿನಿಟ್ಸ್ ಬಿಡಬೇಕಾಗತ್ತೆ. ಸೊ ಒಂದು 15 ಮಿನಿಟ್ಸ್ ಬಿಟ್ಟು 15 ಮಿನಿಟ್ಸ್ ಅದಾದಮೇಲೆ ನೀವೇನು ಮಾಡ್ಬೇಕಂತಂದ್ರೆ ಒಂದು ಒಂದು ಏನದು ಬಿಸಿನೀರಿನ ಶಾಖವನ್ನು ಕೊಡ್ಬೋದು. ಇಲ್ಲಪ್ಪ ಅಂದರೆ ಒಂದು ಬಿಸಿನೀರಲ್ಲಿ ಏನು ಮಾಡಬೇಕು, ಅದನ್ನು ವಾಶ್ ಮಾಡ್ಕೋಬೇಕಾಗತ್ತೆ. ವಾಶ್ ಮಾಡ್ಕೊಂಡು ನಂತರ ಏನು ಮಾಡಬೇಕು, ಸೊ ಇದರ ಒಂದು ದಿನಕ್ಕೆ ಒನ್ ಟೈಮ್ ಮಾಡಿದರೆ ಓಕೆ, ಆದರೆ ಎಷ್ಟು ಟೈಮ್ ಮಾಡ್ಬೇಕಂತ ಏನು ಹೇಳಿಲ್ಲ ಅವರು, ಕೊಡಲಿಲ್ಲ. ಸೊ ಒನ್ ಟೈಮ್ ಮಾಡಿದರೆ ಓಕೆ. ಸೊ ನಿಮಗೆ ಏನಾಗ್ತದೆ ಬರ್ತಾ ಏನಾಗುತ್ತೆ, ನಿಮಗೆ ಇದರಲ್ಲಿ ಬರ್ತಾ ಹೋಗುತ್ತೆ. ಇದನ್ನು ಪುರುಷರು ಯೂಸ್ ಮಾಡ್ಬೋದು, ಮಹಿಳೆಯರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಆಯುರ್ಕೇರ ಒಂದು ಇದೇನು ಲವಣ ತೈಲಮ್ ಅನ್ನೋದು. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಸೊ ಈ ಒಂದು ವೀಡಿಯೋ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ, ಏನಾದರೂ ಡೌಟ್ಗಳಿದೆ, ಏನಾದ್ರು ಮಾಹಿತಿ ಬೇಕಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಅದಕ್ಕೆ ಒಂದು ವೀಡಿಯೋ ಮಾಡ್ತೀನಿ, ಇಲ್ಲ ಆನ್ಸರ್ ಮಾಡ್ತೀನಿ. ಈ ಒಂದು ವೀಡಿಯೋ ನಿಮಗೆ ಇಷ್ಟ ಕುಂತಿದ್ರೆ ಒಂದು ಲೈಕ್ ಮಾಡಿ, ಆದಷ್ಟು ಈ ಒಂದು ವೀಡಿಯೋನ ಶೇರ್ ಮಾಡಿ. ಮತ್ತೆ ಮತ್ತೊಂದು ವೇಳೆ ಮತ್ತೆ ಸಿಗ್ತೀನಿ ಅಲ್ಲಿವರೆಗೂ. ಬಾಯ್ ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸರ್ವೇ ಜನ ಸುಖಿನ ಭವಂತು.